ನಮೋ ನಮೋ ವಿಘ್ನೇಶ್ವರ ಓಂ ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ ಓಂ ನಮೋ ನಮೋ ವಿಘ್ನೇಶ್ವರ. ಪಾರ್ವತಿ ಸುತಲೇ ನಮೋ ನಮೋ, ಈಶ್ವರ ತನಯ ನಮೋ ನಮೋ. ಪಾರ್ವತಿ ಸುತನೆ ನಮೋ ನಮೋ, ಈಶ್ವರ ತನಯ ನಮೋ ನಮೋ. ನಮೋ ನೀ ದೋಷವ ಹರಿಸೈ, ವಿಘ್ನ ವಿನಾರಣ ನಮೋ ನಮೋ ನೀ ದೋಷವ ಹರಿಸೈ ನಮೋ. ನಮೋ ನಮೋ ವಿಘ್ನೇಶ್ವರ ಓಂ ನಮೋ ನಮೋ ವಿಘ್ನೇಶ್ವರ. ನಿನ್ನಯ ಪಾದವ ನಂಬಿಹೆ ನಾವು, ವರವನು ಬೇಡುತ್ತ ನಿಂದೆವು ನಾವು. ನಿನ್ನಯ ಪಾದವ ನಂಬಿಹೆ ನಾವು, ವರವನು ಬೇಡುತ್ತ ನಿಂದೆವು ನಾವು. ಕರುಣೆಯ ತೋರೈ ಅಭಯವ ನೀಡೈ, ಕರುಣೆಯ ತೋರೈ ಅಭಯವ ನೀಡೈ. ನಮೋ ನಮೋ ವಿಘ್ನೇಶ್ವರ ಓಂ ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ ಓಂ ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ, ನಮೋ ನಮೋ ವಿಘ್ನೇಶ್ವರ, ನಮೋ ನಮೋ ವಿಘ್ನೇಶ್ವರ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾ ಪರಿಷತ್ ನಾಟಕ ಮಂಡಳಿ ಕಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾ ಪರಿಷತ್ ನಾಟಕ ಮಂಡಳಿ ಕಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾ ಪರಿಷತ್ ನಾಟಕ ಮಂಡಳಿ ಕಿ. ಜೈ ಕರ್ನಾಟಕ ಪೊಲೀಸ್, बोलो भारत माता की. गजाननं भूतगणादिसेवितं, गजाननं भूतगणादिसेवितं, कपिस्तशम्भो फलहार भक्षिता उमासुतं शोकविनाशकारणम्, उमासुतं शोकविनाशकारणम्. नमः विघ्नेश्वर पाद पंकज निमगे. हिमगिरितनये हेमलते अम्बा, हिमगिरितनये हेमलते अम्बा, ईश्वरी श्रीललिते पाहि मां. हिमगिरितनये हेमलते हेमलते हेमलते
ಅಂಕುಶಧರಿ ಪರಮ ಪವಿತ್ರೆ ರಾಜರಾಜೇಶ್ವರಿ ರಾಮ ಸಹೋದರಿ ರಾಜರಾಜೇಶ್ವರಿ ರಾಮ ಸಹೋದರಿ ಹಿಮಗಿರಿ ತನಯೇ ಹೇಮಲತೆ ಅಂಬಾ ಈಶ್ವರಿ ಶ್ರೀಲಲಿತೆ ಪಾಹಿ ಮಾ ಹಿಮಗಿರಿ ತನಯೇ ಹೇಮಲತೆ ಹೇಮಲತೆ ಹೇಮಲತೆ. ಆಹಾ, ಇಂತಹ ಸರ್ವಶ್ರೇಷ್ಠವಾದ ಸಭಾಸ್ಥಾನಕ್ಕೆ ನನ್ನ ಅನಂತ ಕೋಟಿ ಪ್ರಣಾಮಗಳು. ಕಲಾ ರಸಿಕರೇ, ಕಲಾ ಕಣ್ಮಣಿಗಳೇ, ಕಲಾ ಪ್ರೇಕ್ಷಕರೇ, ಈ ದಿವಸ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿ ಹಾಗೂ ಹೊಳೆನರಸೀಪುರ ತಾಲೂಕಿನ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗಗಳಿಂದ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಪೌರಾಣಿಕ ನಾಟಕವನ್ನ ನಾವೆಲ್ಲರೂ ಸೇರಿ ಅಭಿನಯಿಸಲಿದ್ದೇವೆ. ನಮ್ಮ ಪಾತ್ರಧಾರಿಗಳು ಹಾಡುವ ಹಾಡುಗಳಲ್ಲಾಗಲಿ ನುಡಿಯುವ ಮಾತುಗಳಲ್ಲಾಗಲಿ ತಪ್ಪು ತೊದಲು ನುಡಿಗಳು ಕಂಡು ಬಂದರೆ ದಯಮಾಡಿ ಅದನ್ನು ಹಂಸ ಕ್ಷೀರ ನ್ಯಾಯದಂತೆ, ಅಂದರೆ ಹಂಸ ಪಕ್ಷಿಗೆ ಹಾಲು ಮತ್ತು ನೀರನ್ನು ಬೆರೆಸಿಕೊಟ್ಟರೆ ನೀರನ್ನು ಬೇರ್ಪಡಿಸಿ ಹಾಲನ್ನು ಮಾತ್ರ ಹೇಗೆ ಸೇವಿಸುತ್ತದೆಯೋ ಅದೇ ರೀತಿ ನಮ್ಮ ಪಾತ್ರಧಾರಿಗಳ ತಪ್ಪು ತೊದಲು ನುಡಿಗಳನ್ನು ದಯಮಾಡಿ ಕ್ಷಮಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಈ ದಿವಸ ನಾವು ಅಭಿನಯಿಸಲಿರುವ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಪೌರಾಣಿಕ ನಾಟಕದಲ್ಲಿ ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನ ನಾಮವು ಎಷ್ಟೊಂದು ಸುಮಧುರವಾಗಿದೆ. ಅಂತಹ ಪರಮಾತ್ಮನ ನಾಮವನ್ನ ನಾವೆಲ್ಲರೂ ಸೇರಿ ಸ್ಮರಿಸೋಣ. ಮಧುರವು ಮಧುರ ನಾಥನ ನಾಮವು, ಮಧುರವು ಮಧುರ ನಾಥನ ನಾಮವು, ದತಿ ಮಧು ದ್ರಾಕ್ಷ ಸುಧರಸಗಳಿಗಿಂತ, ದತಿ ಮಧು ದ್ರಾಕ್ಷ ಸುಧರಸಗಳಿಗಿಂತ ಮಧುರವು ಮಧುರ ನಾಥನ ನಾಮವು. ಸುಂದರ ವದನನ ಅರವಿಂದ ನಯನನ, ಸುಂದರ ವದನನ ಅರವಿಂದ ನಯನನ, ನಂದ ಕುಮಾರನ ಚಂದದ ನಾಮವು, ನಂದ ಕುಮಾರನ ಚಂದದ ನಾಮವು, ಮಧುರವು ಮಧುರ ನಾಥನ ನಾಮವು, ದತಿ ಮಧು ದ್ರಾಕ್ಷ ಸುಧರಸಗಳಿಗಿಂತ, ದತಿ ಮಧು ದ್ರಾಕ್ಷ ಸುಧರಸಗಳಿಗಿಂತ ಮಧುರವು ಮಧುರ ನಾಥನ ನಾಮವು. ವಸನನ ಕೋಮಲ ರೂಪನ, ಹೇಮ ವಸನನ ಕೋಮಲ ರೂಪನ, ವಾಮನಾಥನ ಪ್ರೇಮದ ನಾದವು, ವಾಮನಾಥನ ಪ್ರೇಮದ ನಾದವು, ಮಧುರವು ಮಧುರ ನಾಥನ ನಾಮವು, ದತಿ ಮಧು ದ್ರಾಕ್ಷ ಸುಧರಸಗಳಿಗಿಂತ, ದತಿ ಮಧು ದ್ರಾಕ್ಷ ಸುಧರಸಗಳಿಗಿಂತ
ನಾತನ ನಾಮವು ಪನ್ನಗ ಶಯನನ ತಿನ್ಮಯ ರೂಪನ ಕೃಷ್ಣ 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 ಪನ್ನಗ ಶಯನನ ಚಿನ್ಮಯ ರೂಪನ ಪನ್ನಗ ಶಯನನ ಚಿನ್ಮಯ ರೂಪನ ಸಲ್ಲುತ ಸಲಿಕೆ ಪ್ರಸನ್ನನ ನಾಮವು ಸಲ್ಲುತ ಸಲಿಗೆ ಪ್ರಸನ್ನನ ನಾಮವು ಮಧುರವು ಮಧುರ ನಾತನ ನಾಮವು ಗತಿ ಮಧುರಾಜ ಸುಧರಸಗಳಿಗಿಂತ ಗತಿ ಮಧುರಾಜ ಸುಧರಸಗಳಿಗಿಂತ ಮಧುರವು ಮಧುರ ನಾತನ ನಾಮವು ನಾಮವು ನಾಮವು
ಮೃದು ಮಧುರಾದುರ ಸುಮಧುರ ಭಾಷಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರಚಿರ ನವರಾಗ ಲೀಲಾ ನವಸಿರಿ ಸುರಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಸ್ವಾಮಿ ರುಕ್ಮಿಣಿ ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇ ಸ್ವಾಮಿ. 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಪೂರೈಸಿಕೊಂಡು ಪಾಂಡವರು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರಳಿದ ಅಭಿಮನ್ಯುವಿನ ವಿವಾಹವೂ ಆಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ತನ್ನ ಕುಲಪುರೋಹಿತನಾದ ದೌಮ್ಯನನ್ನು ಸಂಧಿಗಾಗಿ ಕಳಿಸಿದರು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೆಂದು ಅನಿವಾರ್ಯವಾಗಿ ಒದಗಿ ಬಂದಂತೆಯೇ ಬಯಸಿ ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳು ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕೆ ಕುಸ್ಮಶೇನದಲ್ಲಿ ಮಲಗಿ ಆರಿಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸನ್ನು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ. ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕಳೆದು ಹೋದವು. ಅದಕ್ಕಾಗಿ ನಾನು ಚಿಂತಿಸುವುದಿಲ್ಲ. ಹಾಗಾದರೆ
ಈ ಪ್ರಶಾಂತವಾದ ಮುಖಭಂಗಿಯಲ್ಲಿ ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತ ದೃಷಿ ಪುನಃ ಜಾಗರಿತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿದವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿದ್ದವು. ಯುದ್ಧವೇನೋ ಒದಗಿ ಬಂದಂತಿದೆ. ಆದರೆ ಯುದ್ಧದಲ್ಲಿ ನಿನ್ನ ಪತಿಯು ನಿರಾಸ್ತ್ರನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಶಪಥ ಮಾಡಿದರು. ಪ್ರಾಣೇಶ್ವರ, ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ವಾಸುದೇವ, ನಿನ್ನ ರಾಜನೀತಿ ಕೌಶಲವನ್ನು ನಾ ಹೇಗೆ ತಾನೇ ಅರಿತೆನು. ಆದರೂ ಇದು ಪರಿಹಾಸ್ಯವಿಲ್ಲ ತಾನೆ? ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನ ಜನರು ನೋಡಿದರು. ಕಂಸ ಶಿಶುಪಾಲಾದಿ ದಾನವರನ್ನ ಲೀಲಾ ಮಾತ್ರದಿಂದ ಸಂಹರಿಸಿದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಈ ಸಾರಿಯ ಯುದ್ಧವು ಪ್ರಾರಂಭವಾದಾಗ ಇವೆರಡಕ್ಕಿಂತಲೂ ಭಿನ್ನವಾದ ಕೃಷ್ಣನನ್ನ ಜನರು ನೋಡುವರು. ನಾನು ನಿರಾಸ್ತ್ರನೇ. ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯರನ್ನ ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರಿಗೆ ಭಾವಿಸಿರು. ಅಜ್ಞಾನವನ್ನ ಹರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವೇರಬಲ್ಲದೆಂಬುದನ್ನು ಜಗತ್ತಿಗೆ ತೋರಿಸುವೆನು. ಚಿರ ಪ್ರಕಾಶದಿಂದ ಜಗತ್ತನ್ನು ಬೆಳಗುವೆನು. ರುಕ್ಮಿಣಿ, ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ನಿನ್ನ ಪತಿಗಳ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ ಪ್ರೇಯಸಿ. ಪರಮಾತ್ಮ, ಏಕಿ ಚಿಂತನೆ ನೂತನ ಜಗವನ್ನು ಸಾರ್ಥಕಗೊಳಿಸುವೆ, ಸತ್ಯ ಧರ್ಮವ ಉಳಿಸುವೆ ಜಗದಿ. ಏಕಿ ಚಿಂತನೆ
ಲೋಕದಿ ಜನಿಸಿದೆ ನಾ ಪ್ರಿಯೆ. ಕರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ತಲೆ ಕಾಯ್ದು ಪೊರವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ. ಪರಮಾತ್ಮ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಸ್ವಾಮಿ? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸಬೇಕೆನ್ನುವುದು ನನ್ನ ಜೀವಮಾನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿನೆನಸು. ಯೌವನವನ್ನು ಕಳೆದು ವಾರ್ಧಿಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿದೆ. ಹಿಂಸಾ ಪ್ರಿಯರದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿ ಸಂಹರಿಸಿದೆ. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ವೈರಿ ಎಂದು ಈಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನೇ ನಾಶಗೊಳಿಸುವೆನು. ನೀನಿನ್ನು ಹೋಗು ಪ್ರೇಯಸಿ, ಕ್ಷಣಕಾಲ ನಿದ್ರಿಸುವೆನು. ನಾನು ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡಬೇಕಾಗಿದೆ. ಪರಮಾತ್ಮ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿ, ಪರಮಾತ್ಮ, ಹರಿನಾಮ ಹರಿಧ್ಯಾನ ಹರಿ ಸೇವೆಯಿಂದ ನಾದನಿಳಾದೆ ಬಲುಮಾನ್ಯಳಾದೆ. ಹರಿನಾಮ ಹರಿಧ್ಯಾನ ಹರಿ ಸೇವೆಯಿಂದ ನಾದನಿಳಾದೆ ಬಲುಮಾನ್ಯಳಾದೆ. ದೇವಾದಿದೇವ ದಯೆಯರ. ಸ್ವಾಮಿ, ರುಕ್ಮಿಣಿ, ಅಹದಲ್ಲವೇ? ಹೌದು. ದೇವಾದಿದೇವದಯೆಯದ ಭೂಲೋಕ ಪೂಜಿಸುವ ಸಿರಿದೇವಿಯಾದೆ. ಪರಮಾತ್ಮ, ಭೂಲೋಕ ಪೂಜಿಸುವ ಸಿರಿದೇವಿಯಾದೆ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಕ್ಷಣಕಾಲ ದೂರಾಗಿ ಇರಲಾರೆ ನಿನ್ನ, ನಿನ್ನನ್ನೇ ಮರೆತು ನನ್ನಲ್ಲಿ ಮರೆತೆ.
ರುಕ್ಮಿಣಿ ಪರಮಾತ್ಮ ರುಕ್ಮಿಣಿ ಅಹುದಲ್ಲವೇ? ಹೌದೌದು ಅಹುದೇ? ಹೌದು. ಇಂದು ನಾನೇ ಪ್ರಿಯ, ನಾನೇ ಭಾಗ್ಯವತಿ ಅಲ್ಲವೇ? ಹೌದು. ನಿಮ್ಮ ಮಾತು ನಂಬಬಹುದೇ? ಮಾತನಾಡಿ. ಏನು ಸತ್ಯವೇ? ಸತ್ಯ. ಆಹಾ. ಇಂದು ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಿದ್ರಿಸುವಂತಿದೆ. ನಾನು ಕ್ಷಣ ಕಾಲ ವಿಶ್ರಾಂತಿಯನ್ನು ಹೊಂದುವೆನು. ಕೃಷ್ಣ ಕೃಷ್ಣ ಮುಕುಂದ ಮುರಾರಿ ಕೃಷ್ಣ ಮುಕುಂದ ಮುರಾರಿ ಜಯ ಜಯ ಕೃಷ್ಣ ಮುಕುಂದ ಮುರಾರಿ ಕೃಷ್ಣ ಮುಕುಂದ ಮುರಾರಿ ಕಾಳಿಂಗ ವರ್ಧನ ಕಂಸ ವಿಶೋಧನ ಕಾಳಿಂಗ ವರ್ಧನ ಕಂಸ ವಿಶೋಧನ ಕನಕಾಂಬರಧಾರಿ ಗೋಪಾಲ ಕೃಷ್ಣ ಮುಕುಂದ ಮುರಾರಿ ಜಯ ಜಯ ಕೃಷ್ಣ ಮುಕುಂದ ಮುರಾರಿ ಕೃಷ್ಣ ಮುಕುಂದ ಮುರಾರಿ ಕರುಣಾ ಸಾಗರ ಕಮಲ ನಾಯಕ ಕರುಣಾ ಸಾಗರ ಕಮಲ ನಾಯಕ ಕಮಲ ದಳಾನಯನ ಗೋಪಾಲ ಕೃಷ್ಣ ಮುಕುಂದ ಮುರಾರಿ ಜಯ ಜಯ ಕೃಷ್ಣ ಮುಕುಂದ ಮುರಾರಿ ಕೃಷ್ಣ ಮುಕುಂದ ಮುರಾರಿ ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನು ನಿನ್ನ ದರ್ಶನ ಭಾಗ್ಯದಿಂದ ನನ್ನನ್ನು ಪುನೀತನನ್ನಾಗಿ ಮಾಡು ದೇವ, ನನ್ನನ್ನು ಪುನೀತನನ್ನಾಗಿ ಮಾಡು. ಹಾ ಹಾ, ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸಿದಂತಿದೆ. ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುತ್ತೇನೆ. ಶೃಂಗಾರ ವೈಭವ ಬಹಳ ಶೋಭಾಯಮಾನವಾಗಿದೆ. ಮಾಧವನ ರಮಣೆಯು ಮನಗೆ ತವಗೊಡೆ ಕಾಣೆನು ಸರಿಸಾಟಿಯ ಮೂರು ಲೋಕದೋಳ್
ಮಾಧವನರ ಮನೆಯು ಮನೆಗೆ ಮುದವಗೊಳಿಸುವುದು ಜಗ ಕಾಣಲು ಸರಿಸಾಟಿಯ ಮೂರು ಲೋಕದೋಳ್ ಕಾಣಲು ಸರಿಸಾಟಿಯ ಮೂರು ಲೋಕದೋಳ್ ಕೆತ್ತಿದ ನವರತ್ನದ ಮುತ್ತಿನ ತೋರಣ ಕೆತ್ತಿದ ನವರತ್ನದ ಮುತ್ತಿನ ತೋರಣ ವಜ್ರದ ಕಂಬಗಳು ನೀಲವರ್ಣ ಪಚ್ಚೆಗಳು ವಜ್ರದ ಕಂಬಗಳು ನೀಲವರ್ಣ ಪಚ್ಚೆಗಳು ಕಾಮೇದಿಕ ಪುಷ್ಯರಾಗ ವೈಡೂರ್ಯದ ಹೊದಿಕೆಯಿಂದ ಕಾಮೇದಿಕ ಪುಷ್ಯರಾಗ ವೈಡೂರ್ಯದ ಹೊದಿಕೆ ರತ್ನದ ಮಂಟಪವಿದು ತಳ ತಳ ಹೊಳೆಯುತ್ತಿದೆ ರತ್ನದ ಮಂಟಪವಿದು ತಳ ತಳ ಹೊಳೆಯುತ್ತಿದೆ ಮಾಧವನರ ಮನೆಯು ಮನೆಗೆ ನವಗೊಳಿಸುವುದು ಕಾಣಲು ಸರಿಸಾಟಿಯ ಮೂರು ಲೋಕದೋಳ್ ಕಾಣಲು ಸರಿಸಾಟಿಯ ಮೂರು ಲೋಕದೋಳ್ ಮಾಧವನ ಅರಮನೆಯು ಎಷ್ಟು ರಮ್ಯವು ಮಾಧವನ ಅರಮನೆಯು ಎಷ್ಟು ರಮ್ಯವು ಯಾದವನ ರಸಿಕತೆಯು ಜಗದಿ ಮಾನ್ಯವೋ ಯಾದವನ ರಸಿಕತೆಯು ಜಗದಿ ಮಾನ್ಯವೋ ಸುತ್ತಲೂ ನೋಡುತ್ತಿರ ಪುತ್ತಳಿಯ ಗೊಂಬೆಗಳು ಸುತ್ತಲೂ ನೋಡುತ್ತಿರೆ ಪುತ್ತಳಿಯ ಬೊಂಬೆಗಳು ಇಂದ್ರನ ಅರಮನೆದು ನಾಚುವಂತೆ ಕಾಣುತ್ತಿವೆ ಇಂದ್ರನ ಅರಮನೆಯು ನಾಚುವಂತೆ ಕಾಣುತ್ತಿವೆ ಮಾಧವನರ ಮನೆಯು ನವಗೊಳಿ ಕಾಣಲು ಸರಿಸಾಟಿಯ ಮೂರು ಲೋಕದೋಳ್ ಕಾಣಲು ಸರಿಸಾಟಿಯ ಮೂರು ಲೋಕದೋಳ್ ಏನಿ ಭವನದ ಶೃಂಗಾರ ವೈಭವ ಫಲ ಫಲ ಬಹಳ ಶೋಭಾಯಮಾನವಾಗಿದೆ ಭೂದೇವಿಯ ಮುಕುಟ ಮಣಿಯಂತೆ ಮುದಗೊಳಿಸುವ ಅಲಂಕಾರ ಕೆತ್ತಿದ ನವರತ್ನದ ಮುತ್ತಿನ ತೋರಣ ಗೋಮೇಧಿಕ ಪುಷ್ಯರಾಗ ವೈಡೂರ್ಯದ ಮಹಾಕೂಟ ನವರತ್ನ ಮಂಟಪದಂತೆ ಹೊಳೆಯುತ್ತಿದೆ ಈ ಮಾಧವನ ಅರಮನೆ ನಾನೇನಾದರೂ ದಾರಿ ತಪ್ಪಿ ಇಂದ್ರನ ಅರಮನೆಗೆ ಬಂದನೆ ಇಲ್ಲ ಇಲ್ಲ ಅಪ್ಪ ಇದೇನಿದು ಕಾಮನ ಬಿಲ್ಲಿನ 7 ಬಣ್ಣಗಳು ಪ್ರತಿಬಿಂಬಿಸುವ ಈ ಶಿಲಾಬಾಲಕೆಯ ಭಾವಭಂಗಿ ಏನು ರೂಪ ಏನು ಲಾವಣ್ಯ ಈ ಶಿಲಾಬಾಲಕೆಯ ಸೌಂದರ್ಯವು ನನ್ನ ಮನಸ್ಸನ್ನೇ ಸೂರೆಗೊಳ್ಳುತ್ತಿರುವುದಲ್ಲ ಏರಲಿ ಅಪ್ಪ ಇದೇನಿದು ಕಣ್ಣೆರಡು ಕಮಲಗಳಂತೆ ನಾಸಿಕವು ಸಂಪಿಗೆಯಂತೆ ಕೊಳ್ಳಿಯಂತೆ ಬಳುಕುವ ನಡುವು ಇದು ಯಾವ ದೈವ ಶಿಲ್ಪಿಯ ಕೈಚಳಕವೋ ಅಥವಾ ಚತುರ್ಮುಖ ಬ್ರಹ್ಮನ ಮಹಾಸೃಷ್ಟಿಯೋ ಹೇಳಲಿ ಮುಂದೆ ಹೋಗಿ ನೋಡುವೆ ಒಂದೊಮ್ಮೆ ಬಿಗಿದಪ್ಪಲೇ ಎನ್ನುವ ಭ್ರಮೆ ಫಲ
ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಗುರುವಂಶ ಕುಲ ತಿಲಕ ಕೌರವೇಶ್ವರ ಗುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಈಶ್ವರ ಗುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಈಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ರಣದಳು ಗದೆಯು ಪಿಡಿದಿಗ ವೀರ ಶರೀರವು ಮದಿಸಿದ ಹುಲಿಯಾಕಾರ ರಣದಳು ಗದೆಯು ಪಿಡಿದಿಗ ವೀರ ಶರೀರವು ಮದಿಸಿದ ಹುಲಿಯಾಕಾರ ಉರ್ಮಿಸಯದರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ಕೌರವೇಶ್ವರ
ಮಾಯೆ. ಸರ್ವಶ್ರೇಷ್ಠವಾದ ನನ್ನರ ಮನೆ ಎದುರಿನಲ್ಲಿ ಈ ಕೃಷ್ಣನ ಭವನ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ? ಛೇಛ, ನನ್ನರ ಮನೆ ಎದುರಿನಲ್ಲಿ ಈ ಕೃಷ್ಣನ ಭವನ ತೃಣಕ್ಕೆ ಸಮಾನ, ತೃಣಕ್ಕೆ ಸಮಾನ. ನಾನು ಕುರುಕುಲ ಸಾರ್ವಭೌಮ ಕೌರವೇಶ್ವರ, ಇವನು ದನ ಕಾಯುವ ಗೊಲ್ಲ. ನಾನು ಸಾಹಸಿ, ಇವನು ವಿಲಾಸಿ. ನಾನು ಜಲದಂಥವಲ್ಲ, ಇವನು ಬೆಣ್ಣೆ ಕದ್ದ ಕಳ್ಳ. ನಾನು ರಾಜವಂಶದಲ್ಲಿ ಅರಮನೆಯಲ್ಲಿ ಜನಿಸಿದವನು, ಇವನು ಅನಾಥನಂತೆ ಸೆರೆಮನೆಯಲ್ಲಿ ಜನಿಸಿದವನು. ಇರಲಿ, ಮುಂದೆ ಹೋಗಿ ನೋಡುವೆನು. ಅಜ್ಜಗಿ ಕೃಷ್ಣನಲ್ಲಿ. ಓಹೋ ಕುರುರಾಜ, ಶ್ರೀಕೃಷ್ಣ ಪರಮಾತ್ಮರು ಯೋಗನಿದ್ರೆಯಲ್ಲಿರುವರು. ಇನ್ನೇನು ಕ್ಷಣಕಾಲ ಎಚ್ಚರಗೊಳ್ಳುವರು. ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಏನು, ಕೃಷ್ಣನು ನಿದ್ರಿಸುತ್ತಿರುವನೆ? ಏರಲಿ. ಕುರು ಪಾಂಡವರಲ್ಲಿ ಕುರು ಸಂಗ್ರಾಮವೇ ಎದ್ದು ಅಲ್ಲೋಲ ಕಲ್ಲೋಲವಾಗುತ್ತಿರುವಾಗ ಈ ಕೃಷ್ಣನಿಗೆ ಸುಖದ ಸುಪ್ಪತ್ತಿಗೆಯಲ್ಲಿ ಸುಖ ನಿದ್ರೆ. ಋಷಿ ಮುನಿಗಳು ಯಾವ ಯಜ್ಞಾದಿಗಳಲ್ಲಿ ನಿರತರಾಗಿರುವಾಗ ಈ ಕೃಷ್ಣನಿಗೆ ಗೋಪಿಕಾಸ್ತ್ರೀಯರೊಡನೆ ಜಲಕ್ರೀಡೆಯಾಡುವ ಕನಸು. ಇಂತಹ ಸಮಯದಲ್ಲಿ ಕೃಷ್ಣನು ನಿದ್ರಿಸುತ್ತಿರಬೇಕಾದರೆ ಇದರಲ್ಲೇನೋ ವಿಶೇಷವೇ ಇರಬೇಕು. ಇರಲಿ, ಕೃಷ್ಣನು ಎಚ್ಚರವಾಗುವ ತನಕ ಈ ಪೀಠದಲ್ಲಿ ಕುಳಿತುಕೊಂಡು ನಾನು ಬಂದ ಕಾರ್ಯವನ್ನ ನೆರವೇರಿಸಿಕೊಂಡೇ ಹೋಗುವೆ. ಸಾರ್ವಭೌಮ ಕೌರವ ಸಾರ್ವಭೌಮ ಈ ದುರ್ಯೋಧನನು ಈ ಕೊಲ್ಲನ ಪದತಳದಲ್ಲಿ ಛೇಛೆ, ಅಸಂಭವ, ಅಪಮಾನ. ಅದು ಶಿರೋಪಾರ್ಶ್ವದಲ್ಲಿ ಪೀಠವಿರುವುದು. ದೇವಕಿ ವರನಂದನ ಅವಧನಯನ ಸಮೀಪ ಮಾಧವ ದೇವಕಿ ವರನಂದನ ವರನಂದನ ಭಾವಧನಯನ ಸಮೀಪ ಮಾಧವ ದೇವಕಿ ವರನಂದನ ಕೃಷ್ಣ ಗೋಕುಲ ಮಧುರ
ಪರಮಾತ್ಮ ನೀನೇ ಐವರ ಅಭಿಮಾನ ನಿನದಾದರೆ ನಂಬಿ ಬಾಳಿನ ಆನಂದ ಬೆಳಕಾಯನು ಐವರ ಅಭಿಮಾನ ನಿನದಾದರೆ ನಮ್ಮ ಬಾಳಿನ ಆನಂದ ಬೆಳಕಾಯಿತು ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ ಅಲ್ಲಿ ಪ್ರೇಮಾದವ ದೇವಕಿ ವರನಂದನ ಭಾವಜನಯನ ಸಮೀಪೆ ಮಾಧವ ದೇವಕಿ ವರನಂದನ ಸಾತಕಿ ಎಲ್ಲಿ ಆ ನನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಕ ಅರ್ಜುನ? ನಿನ್ನ ವಿಳಂಬ ಧೋರಣೆಯಿಂದ ಎಲ್ಲವೂ ಹಾಳಾಯಿತು. ಏಕೆ, ಏನಾಯಿತು ಸಾತಕಿ? ನನಗದನ್ನು ಹೇಳಲು ಬಾಯಿಲ್ಲ ಅರ್ಜುನ, ಅದನ್ನು ನೀನೇ ನೋಡು. ಓ ದುರ್ಯೋಧನ, ನನಗಿಂತ ಮೊದಲೇ ದ್ವಾರಕೆಯಲ್ಲಿ ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವನು. ಹೌದು ಅರ್ಜುನ, ಈ ನಿನ್ನ ಆಲಸ್ಯ ಪ್ರವೃತ್ತಿಯ ಫಲವಾಗಿ ದುರ್ಯೋಧನನಿಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವನು. ಇದೆಂತಹ ವಿಡಂಬನೆ ಪಾರ್ಥ, ವಿಡಂಬನೆ. ಇದು ವಿಡಂಬನೆಯಲ್ಲ ಸಾತ್ತಕಿ, ಪಾಂಡವರ ದುರ್ದೈವ. ನಾವು ಬರುವುದಾದರೆ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವನು ಅಷ್ಟೇ ತಾನೇ. ಅರ್ಥ ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದ ಬಳಿಕವೇ ನಾನು ದ್ವಾರಕೆಗೆ ಹೊರಟಿದ್ದು. ಆದರೆ ನನ್ನ ಸುದೈವದಿಂದ ನಿನಗಿಂತ ಮೊದಲೇ ದ್ವಾರಕೆಗೆ ಬಂದೆನು, ತಿಳಿಯಿತೆ? ಶ್ರೀಹೋದನ, ಗುರು ಸನ್ನಿಧಿಗೆ ದೇವ ಮಂದಿರಕ್ಕೆ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ಅವರಿಗೆ ದೊರಕುವುದು. ಪಾರ್ಥ, ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ 4 ಕಡೆ ಸುತ್ತಾಡಿದರೆ ತಾನೇ ಹಲವು ರಾಜರ ಸಹಾಯ ದೊರಕುವುದು. ಏನು ಹಲವು ರಾಜರ ಸಹಾಯವೇ? ನಾನು ಬಂದದ್ದು ಈ ಮಹಿಮಾಮೂರ್ತಿಯ ಪದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಪದತಳ ಅದು ನಿನಗಾಗಿಯೇ ಸಿದ್ಧವಾಗಿರುವುದು. ನೀನು ಅಲ್ಲಿಯೇ ಕುಳಿತುಕೋ. ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು, ತಿಳಿಯಿತೆ? ಒಂದು ವೇಳೆ ಸಿಕ್ಕಿದರೂ ಸಂತೋಷವೇ. ಕುರು ಪಾಂಡವರದ ಮನೆಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿತ್ತಿರುವುದೆಂಬುದನ್ನ ಬಲ್ಲೆಯ. ನಾನು ದ್ವಾರಕೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪದದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನ ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಹೋಗು. 7 ಚಕ್ರಪಾಣಿ, 7 3 ಲೋಕದ ಮಂಗಳವು ನಿನ್ನನ್ನೇ ಸೇರಿರುವುದು. ಅಂಧಕಾರ ಹರಿಸಿ ನನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನ
ಅಂಧಕಾರ ಹರಿಸಿ ಸಿಂಧು ಶಯನ ನಿನ್ನ ಮಂದಹಾಸವ ಬೀರೋ ಮುರಹರಿ ಅಂಧಕಾರ ಹರಿಸಿ ನಿನ್ನ ಒಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಒರೆ ಶೌರಿ ಹರಿಸ ಮುದ ತೋರಿ ಭಕ್ತನ ಮೊರೆಯಾಲಿಸಿ ಒರೆ ಶೌರಿ ಹರಿಸ ತೋರಿ ಭಕ್ತನ ಮೊರೆಯಾಲಿಸಿ ಮೌನವ ತೋರೆದು ಮಾನವ ಜೀವನ ಮೌನವ ತೋರೆದು ಮಾನವ ಜೀವನ ಹಿತ ಭಯಸಿ ಹೊರೆಯೋ ಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಅಂಧಕಾರ ಹರಿಸಿ ಏಳು ಚಕ್ರಪಾಣಿ ಏಳು ಮೂರು ಲೋಕದ ಮಂಗಳವು ನಿನ್ನನ್ನೇ ಸೇರಿರುವುದು ಏಳು ಚಕ್ರಪಾಣಿ ಯಾರೋ ಪಾರ್ಥ ಬಂದು ಎಷ್ಟು ಹೋಯ್ತಾಯಿತು? ಎಲ್ಲರೂ ಕುಶಲವೇ? ಚರಣದಡಿಯಲ್ಲಿ ಏಕೆ ಕುಳಿತುಕೊಂಡೆ ಮಿತ್ರ? ಶಿರೋ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಜನಾರ್ದನ, ನಿನ್ನ ಚರಣ ಸನ್ನಿಧಿಯೇ ನನಗೆ ಪವಿತ್ರವಾದ ಸ್ಥಾನವು. ಇದಕ್ಕಿಂತ ಬೇರೆ ಮುಕ್ತಿಯುಂಟೇ ದೇವ? ವಾಸುದೇವ, ಯಾರೋ? ನಾನು ಕುರುಸುಲ ಸಾರ್ವಭೌಮ ಕೌರವೇಶ್ವರ. ಓಹೋ ಬಾವ ಕೌರವೇಶ್ವರ, ಸೌಖ್ಯವೇ? ಸಮಾಚಾರವೇನು? ಬಂದವರು ತಾವಾದರೂ ನನ್ನನ್ನು ನಿದ್ರೆಯಿಂದ ಎಚ್ಚರಿಸಬಾರದಿತ್ತೇ ಬಾವ? ಕೃಷ್ಣ, ನಿದ್ರೆ ಮಾಡುತ್ತಿರುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರವಾಗದ ನೀನು, ಅದೇ ನಿನ್ನ ಪ್ರಾಣಮಿತ್ರ ಪಾರ್ಥನು ಬಂದ ತಕ್ಷಣ ಜಾಗೃತನಾಗಿ ಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ನೀವಿಬ್ಬರು ಬಂದಿದ್ದು ನನಗೆ ಗೋಚರಿಸಲೇ ಇಲ್ಲ. ಅದಿರಲಿ, ನೀವಿಬ್ಬರು ಏಕಕಾಲದಲ್ಲಿ ದ್ವಾರಕೆಗೆ ಬಂದ ಉದ್ದೇಶ ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತೆ? ಏನು ಸಹೋದರರಾದ ನಿಮ್ಮ ನಡುವೆ ಯುದ್ಧವೇ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ಗತಿಸಿ ಭುವಿಯ ತೊರೆದು ಮರಳಿ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇ ನಿರಾಸೆ.
ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವ ವಿಹತ ಸಮರಸ ಅಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಅನುಜರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಅನುಜರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗ ರಕ್ತದಿಂದ ಬಂದು ಬಳಗ ರಕ್ತದಿಂದ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವ ವಿಹತ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಕೃಷ್ಣ ನನಗೆ ಲಾಭ ನನಗೆ ಲಾಭ. ಹಿಂದೆ ಈ ಸಾಮ್ರಾಜ್ಯವನ್ನ ನಳ, ನಹುಷ, ಯಯಾತಿ, ದಿಲೀಪ, ಹರಿಶ್ಚಂದ್ರ, ಭರತ ಮುಂತಾದ ರಾಜರುಗಳು ಧರ್ಮದಿಂದಲೂ ದಕ್ಷತೆಯಿಂದಲೂ ಪರಿಪಾಲನೆ ಮಾಡಿರುವರು. ಅವರು ಮರಣಾನಂತರ ಈ ಸಾಮ್ರಾಜ್ಯ ಶಾಸನವು ಅವರ ಹಿಂದೆಯೇ ಹೋಯಿತೆ. ಅಣ್ಣ ತಮ್ಮಂದಿರಾದ ನೀವುಗಳು ರಾಜ್ಯ ದಾಸಾಗಿ ಕಾದಾಡುವುದನ್ನು ಬಿಟ್ಟು ಪಾಂಡವರಿಗೆ ನ್ಯಾಯಯುತವಾಗಿ ಸಲ್ಲಬೇಕಾದ ಅರ್ಧವ ರಾಜ್ಯವನ್ನು ಕೊಟ್ಟು ಧರ್ಮವನ್ನು ಆಚರಿಸಿ. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಅನುಭವ ನನಗೂ ಇದೆ. ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸುವೆಯೋ ಅಥವಾ ಪಾರ್ಥ, ವಾಸುದೇವ, ನೀನು ಸಹ ಯಾದವರ ಸಹಾಯವನ್ನು ಬೇಡಿ ಬಂದಂತೆ ತೋರುವುದು. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಯದುಕುಲ ಚೂಡಾಮಣಿ, ನಿನ್ನ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ದೇವ. ನಮ್ಮಿಬ್ಬರಿಗೂ ನೀನು ಸಮಾನ ಬಂದು ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸಿದರೆ ವಿರೋಚಿತವಾದ ಧರ್ಮ. ನೀನು ವೀರನು ನ್ಯಾಯಶೀಲನೂ ಆಗಿರು. ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುತ್ತದೆ. ಯೋಚಿಸಿ ನೋಡು. ದುರ್ಯೋಧನ, ನೀನು ಮೊದಲೇ ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಪಾರ್ಥನನ್ನು ಕಂಡೆ. ಪಾರ್ಥನೋ ನಿನಗಿಂತ ಚಿಕ್ಕವನು. ತನಗೆ ಬೇಕಾದುದನ್ನು ಮೊದಲು ಕೇಳುವ ಅಧಿಕಾರ ಅವನಿಗಿರುವುದು. ಕೃಷ್ಣ, ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಒಂದು ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಾಯದನು ನಿರಾಸ್ತ್ರನಾದ ನಾನು ಮತ್ತೊಂದು ಕಡೆ. ಪಾರ್ಥ, ನಿನಗೆ ಯಾವುದು ಬೇಕು? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವುದು ದೇವ. ಯುದ್ಧ ವಿಮುಖನು ನಿರಸ್ತ್ರನೂ ಆದ ಈ ಕೊಲ್ಲನಿಂದಾಗಬೇಕಾದ್ದು ಏನೂ ಇಲ್ಲ. ಕೃಷ್ಣ, ಪಾಂಡವರ ರಕ್ಷಣೆಯ ಭಾರವನ್ನ ನೀನೇ ವಹಿಸಿಕೊ. ನಿನ್ನ ಯಾದವ ಅಕ್ಷೋಹಿಣಿ ಸೈನ್ಯವೇ ನನಗೆ ಸಾಕು. ಬಾವ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದೆ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು.
ಭರತ, ಎಂತ ಕೃಷ್ಣ ಅಕಾರ್ಯವನ್ನು ಕೃಷ್ಣ, ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನರಿಯದ ಮೂರ್ಖ ನಾನೆಂದು ಭಾವಿಸಿದೆಯ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತಗೋಡಿಯ ಹರಿಸಿ ಮೃತ್ಯುತಾಂಡವ ಪ್ರಳಯ ಸಿಂಹನಾದ, ಧರಣಿ ಸಾಹಸ ಚತುರ ಈ ಗೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ, ರಣಗೋಲ್ ಆಯುಧವಂ ಧರಿಸದಿರೇ, ರಣಗೋಲ್ ಆಯುಧವಂ ಧರಿಸದಿರೇ, ಪಾಂಡವರ ನಿಂತು ಪಾಲಿಪೆಯೋ, ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ, ಅವತಾರ ಪುರುಷ ಮುಕುಂದ. ಕೃಷ್ಣ, ಈ ಯುದ್ಧದಲ್ಲಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ, ಎಚ್ಚರಿಕೆ. ನನಗಿನ್ನು ಸಮಯವಿಲ್ಲ, ಬರುತ್ತೇನೆ. ಆಡಿದ ಮಾತನ್ನು, ಮಾಡಿದ ಪ್ರತಿಜ್ಞೆಯನ್ನು ಮರೆಯುವುದುಂಟೆ? ಅದು ನಿನ್ನ ವಿಚಾರದಲ್ಲಿ. ನಡೆ ಬಾವ, ಮುಂದೆ ಎಲ್ಲವೂ ತಿಳಿಯುವುದು.